संबंध मंड्य जिला पोलिस कड़े एप्रिल तिंगला 17 रिंद मे 20 र वरेगे 1 कोटि 98 लक्ष 29 सावर दंड वसूली माडिदारे। अल्लदे नियम उल्लंघने माडिद 1887 द्विचक्र 51 नाल्कु चक्र हागू 21 इतरे वाहनवन्न जप्ति माडलागिदे। सार्वजनिक सुरक्षत ईपिसी 188, 169, 271 दूर दाखल 144 मंदी प्रकृति विकोप निर्वहणा कायदे उल्लंघन 180 दूर 212 मंदी सांक्रामिक रोग तड़े कायदे 2020 दूर दाखल 166 मंदी सेरिदंते 372 प्रकरणगळल्लि 519 मंदियन्न बंधिसलागिदे। कोरोना लॉकडाउन वेळे मास्क धरिसिद 159359 सामाजिक अंतर कायदुकोळ्ळद 2931 प्रकरणदल्लि दंड वसूलु माडलागिदे एंदु जिल्ला पोलीस वरिष्ठाधिकारी कचेरि प्रकटणेयल्लि तिळिसिदे। इन्नु ग्रामीणाभिवृद्धि हागू पंचायत राज इलाके अडियल्लि मंड्य जिल्लेय विविध ग्राम पंचायतिगळल्लि मास्क धरिसिद 8952 व्यक्तिगळिंद 895200 रूपायि दंड वसूलि माडलागिदे। मंड्य तालूकिनल्लि 2408, मद्दूरु 922, मळवळ्ळि 1007, पांडवपुर 1350, श्रीरंगपट्टण 926, केआरपेटे 1580, नागमंगल तालूकिन विविध ग्राम पंचायतिगळल्लि 759 प्रकरण दाखलिसिद्दारे एंदु जिल्ला पंचायत सीईओ दिव्या प्रभु नम्म कावेरी वाहिनिगे तिळिसिद्दारे। राजकारणी मत्तु गांधीवादि केआरपेटे कृष्ण बदुकु मुगिसिद्दारे। केआरपेटेय गांधी एंदु जनमानसदल्लि नेले निंतिद्द इवर सावीन मूलक मंड्य जिले इन्नोब्ब गांधीवादियन्न कळेदुकोंडंतागिदे। सरळतेय बदुकन्न जीवनदुद्दक्कू ओडमूडिसिकोंडिद्द कृष्ण अवरदु 76 वर्षगळ निष्कल्मषवाद परिपूर्ण बदुकु। 2006ने इस्वि कांग्रेस जेडीएस सम्मिश्र सरकारविद्दाग स्पीकर आगि उत्तम हेडमेस्टर् एनिसिकोंडिद्दरु। नंतर सचिवरागि संसदरागि स्वच्छ राजकारणद परिधियोळगे तम्म छापु मूडिसिकोंडवरु। ಓಡಾಡಲು ಬಸ್ಸನ್ನೇ ಅವಲಂಬಿಸಿದ್ದ ಅವರು ನಡೆಗೆ ನಿಲುಕುವ ವ್ಯಾಪ್ತಿಯನ್ನು ನಡೆದೇ ತಲುಪುತ್ತಿದ್ದರು ಎಂದು ಆಟೋ ಹತ್ತಿದವರಲ್ಲ। ನೆಚ್ಚಿಕೊಂಡ ಪಕ್ಷಕ್ಕೆ ಸಿದ್ಧಾಂತಕ್ಕೆ ಬದ್ಧರಾಗಿ ಬದುಕಿದ ಕೃಷ್ಣ 2013ರ ವಿಧಾನಸಭಾ ಚುನಾವಣೆಯಲ್ಲಿ ಸೋತರು। ನಂತರ ಸಕ್ರಿಯ ರಾಜಕಾರಣದಿಂದ ದೂರ ಉಳಿದಿದ್ದರು। ಮೊಟ್ಟ ಮೊದಲ ನಮ್ಮ ತಾಲೂಕಿನ ಮಂತ್ರಿಗಳಾಗಿ ಸಂಸದರಾಗಿ ಸ್ಪೀಕರ್ ಆಗಿ ರಾಜಕಾರಣದಲ್ಲಿ ಅಪರೂಪವಾಗಿ ವ್ಯಕ್ತಿತ್ವವನ್ನು ಹೊಂದಿದಂತ ಸರಳ ಸಜ್ಜನ ಮತ್ತು ಯುವಕರಿಗೆ ಮಾರ್ಗದರ್ಶಕರಾಗಿ ರಾಜಕಾರಣಿಗಳಿಗೆ ಮಾರ್ಗದರ್ಶಕರಾಗಿ ಜನಸೇವೆಯನ್ನೇ ಮುಖ್ಯ ಗುರಿ ಇಟ್ಟುಕೊಂಡು ಗಾಂಧಿವಾದದಲ್ಲಿ ತುಂಬಾ ನಂಬಿಕೆ ಇದ್ದಂತ ಒಬ್ಬ ಪ್ರಾಮಾಣಿಕ ರಾಜಕಾರಣಿ ಅದಂತ ಕೃಷ್ಣವರು ಇವತ್ತು ನಮ್ಮನ್ನ ಅಗಲಿರತಕ್ಕಂತದ್ದು ನಮ್ಮೆಲ್ಲರಿಗೂ ತುಂಬಾ ದುಃಖ ತಂದಿದೆ। ಕೆಆರ್ಪೇಟೆಯಿಂದ ಸರ್ಕಾರಿ ಬಸ್ಸಲ್ಲಿ ಪ್ರಯಾಣಿಸಿ ಮಂಡ್ಯದ ಬಸ್ ಸ್ಟ್ಯಾಂಡ್ ಅಲ್ಲಿ ಇಳಿದು ಪ್ರೆಸ್ ಕ್ಲಬ್ ತನಕ ನಡೆದು ಬಂದಿದ್ದರು। ಪ್ರೆಸ್ ಕ್ಲಬ್ ನ ಗುರುತು ಸಿಗದೆ ಅಡ್ಡಾಡುತ್ತಿದ್ದಾಗ ಪತ್ರಕರ್ತರೊಬ್ಬರು ಗುರುತಿಸಿ ಪ್ರೆಸ್ ಕ್ಲಬ್ ಗೆ ಬರಮಾಡಿಕೊಂಡರು। ಒಬ್ಬರೇ ಪತ್ರಿಕಾಗೋಷ್ಠಿ ಮುಗಿಸಿ ಪತ್ರಕರ್ತನಿಗೆ ಧನ್ಯವಾದ ಹೇಳಿ ಕಾಲ್ನಡಿಗೆಯಲ್ಲೇ ಬಸ್ ಸ್ಟ್ಯಾಂಡ್ ತಲುಪಿಕೊಂಡಿದ್ದು ಅವರ ಸರಳತೆಯನ್ನ ಸಾಕ್ಷೀಕರಿಸುತ್ತದೆ। ಇಂತಹ ಸರಳ ವ್ಯಕ್ತಿತ್ವದ ಗಾಂಧಿವಾದಿ ಕೃಷ್ಣ ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದರು। ನಂತರ ಬ್ರೈನ್ ಟ್ಯೂಮರ್ ಅಂತ ಪ್ರಾಣಘಾತಕ ಕಾಯಿಲೆ ಅವರನ್ನ ಕಾಡಿತ್ತು। ಕಳೆದೊಂದು ವಾರದಿಂದ ಅನ್ನ ನೀರು ತ್ಯಜಿಸಿದ್ದ ಕೃಷ್ಣ ಈಗ ನೆನಪು ಮಾತ್ರ। ದೇಶದ ರಾಜಕಾರಣಿ ಅವರಲ್ಲ, ಪ್ರಾಮಾಣಿಕವಾಗಿ ಸೇವೆ ಮಾಡಿರತಕ್ಕಂತ ಒಬ್ಬ ಮಹಾನ್ ನಾಯಕ ಇವತ್ತು ಈ ಕೆಆರ್ಪೇಟೆ ತಾಲೂಕಿನ ಒಂದು ಬರಡಾಗಿದೆ। ಅವರ ಸಾವು ನಮ್ಮೆಲ್ಲರಿಗೂ ಆಘಾತ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಅವರ ಸಾವಿನ ನೋವನ್ನು ಅವರ ಕುಟುಂಬದ ವರ್ಗದವರು ಧೈರ್ಯವಾಗಿ ಎದುರಿಸಬೇಕು। ಅವರ ಆತ್ಮಕ್ಕೆ ನಾವೆಲ್ಲರೂ ಸ್ಮರಿಸ್ತಾ ಇಡೀ ತಾಲೂಕಿನ ದುಃಖ ತಪ್ತರಾಗಿ ನಾವೆಲ್ಲರೂ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ ಕೋವಿಡ್ ಪರಿಸ್ಥಿತಿಯನ್ನು ನಿಭಾಯಿಸುವಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲವಾಗಿದ್ದು ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಜಾರಿ ಮಾಡುವುದು ಒಳಿತು ಎಂದು ಶ್ರೀರಂಗಪಟ್ಟಣ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಹೇಳಿದರು। ಯಾಕೆ ಡೆತ್ ರೇಟ್ ಜಾಸ್ತಿ ಆಗ್ತಾ ಇದೆ? ಇಷ್ಟು ದಿನ ಆದರೂ ಕೂಡ ಡೆತ್ ರೇಟ್ ಜಾಸ್ತಿ ಆಗ್ತಾ ಇದೆ, ಇದು ಆಸ್ಪತ್ರೆಗೆ ಓದೋ ಕತೆ।
ಇನ್ನ ಪಾಪ ಆಸ್ಪತ್ರೆಗೆ ತಲುಪಕ್ಕಾಗದಿರೋ ಪರಿಸ್ಥಿತಿಗಳು ಏನಾಗಿದೆ, ಎಷ್ಟು ಜನ ಸಾಯ್ತಾ ಇದಾರೆ, ಲೆಕ್ಕ ಇದೆಯಾ? ಶ್ರೀರಂಗಪಟ್ಟಣದಲ್ಲಿ ಶುಕ್ರವಾರ ಕೋವಿಡ್ ಕೇರ್ ಕೇಂದ್ರಕ್ಕೆ ಭೇಟಿ ನೀಡಿ ಕೊರೋನಾ ಸೋಂಕಿತರು ಮತ್ತು ಅಧಿಕಾರಿಗಳ ಜೊತೆ ಚರ್ಚಿಸಿ ಅವರು ಮಾತನಾಡಿದರು. ಕೊರೋನಾ ಪರೀಕ್ಷೆಗೆ ಬೇಕಾದ ಕಿಟ್ಗಳನ್ನು ಸರಬರಾಜು ಮಾಡುತ್ತಿಲ್ಲ. ಗ್ರಾಮೀಣ ಪ್ರದೇಶದ ಜನರಿಗೆ ಸೋಂಕು ತೀವ್ರವಾಗಿ ಹರಡುತ್ತಿದೆ. ಜನರು ಬೀದಿಗಳಲ್ಲಿ ಸಾಯುತ್ತಿದ್ದಾರೆ. ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸುತ್ತಿಲ್ಲ. ಪ್ರಕರಣಗಳನ್ನು ಕಡಿಮೆ ತೋರಿಸುವುದಷ್ಟೇ ಸರ್ಕಾರದ ಉದ್ದೇಶವಾಗಿದೆ ಎಂದು ಟೀಕಿಸಿದರು. ಕ್ಷೇತ್ರಗಳ ಪರಿಸ್ಥಿತಿ ಏನಿರುತ್ತೆ? ಇವತ್ತು ನಮ್ಮಲ್ಲಿ 35 ಬೆಡ್ ಇದೆ. 35 ಬೆಡ್ ನಲ್ಲಿ ಪಾಪ ಅವ್ರಿಗೆಲ್ಲ ಇನ್ಸ್ಟ್ರಕ್ಷನ್ಸ್ ಇದೆ ಡಾಕ್ಟರ್ಗೆ, ನೀವು ಇಷ್ಟೇ ಮಾಡಬೇಕು, ಮ್ಯಾನೇಜ್ ಮಾಡಿ, ಆಕ್ಸಿಜನ್ ಇಸ್ ಎಲ್ಲ ಸಫಿಷಿಯಂಟ್ ಇದೆ ಅಂತ ಹೇಳಿ ಈ ಥರದ ಒತ್ತಾಯ ಪೂರ್ವಕವಾದ ಒಂದು ಈ ಸೂಚನೆಗಳು ಬಂದಾಗ ಅನಿವಾರ್ಯವಾಗಿ ಅವರು ಪಾಪ ಎದುರುಕೊಂಡು ಅವ್ರು ಕೆಲಸ ಮಾಡೋ ಪರಿಸ್ಥಿತಿಯಲ್ಲಿ ಇದ್ದಾರೆ. ಸರ್ಕಾರ ಜನರನ್ನ ಕೈ ಬಿಟ್ಟಿದೆ. ಜನರು ತಮ್ಮನ್ನ ತಾವು ರಕ್ಷಣೆ ಮಾಡಿಕೊಳ್ಳಬೇಕು. ಅಧಿಕಾರಿಗಳು ಆತ್ಮಸಾಕ್ಷಿಗೆ ತಕ್ಕಂತೆ ಕೆಲಸ ಮಾಡಿ ಎಂದು ಸಲಹೆ ನೀಡಿದರು. ತಾಲೂಕಿನಲ್ಲಿ ದರಸಗುಪ್ಪೆ ಗ್ರಾಮದ ಒಬ್ಬ ವ್ಯಕ್ತಿಗೆ ಕಪ್ಪು ಫಂಗಸ್ ಸೋಂಕು ಬಂದಿದ್ದು ಮೈಸೂರಿನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಎಂದು ಹೇಳಿದರು. ಅದನ್ನೆಲ್ಲ ಇಮಿಡಿಯೇಟ್ ಆಗಿ ಅಲ್ಲೇ ನಮ್ಮ ಎಕ್ಸಿಕ್ಯೂಟಿವ್ ಆಫೀಸರ್ ಇದ್ರು ಮತ್ತು ತಹಸೀಲ್ದಾರ್ ಇಬ್ಬರಿಗೂ ಅದನ್ನ ರೆಕ್ಟಿಫೈ ಮಾಡಕ್ಕೆ ಅಂತ ಹೇಳಿದೀನಿ. ಕೆಲವು ಸಣ್ಣ ಪುಟ್ಟದ್ದು ಹೊರತುಪಡಿಸಿ ಇನ್ನು ಬಾಕಿದೆಲ್ಲ ಕೋವಿಡ್ ಸೆಂಟರ್ನಲ್ಲಿ ಅಚ್ಚುಕಟ್ಟಾಗಿ ನಡೀತಾ ಇದೆ ಅಂತೇಳಿ ಎಲ್ಲ ಪೇಷೆಂಟ್ಸ್ಗಳು ಹೇಳಿದ್ದಾರೆ. ಹಾಗಾಗಿ ಅಲ್ಲಿ ಅದು ಯಾವುದೇ ಥರದ ಸಮಸ್ಯೆ ಇಲ್ಲ. ಹೇಳುತ್ತಾ ಕಾರ್ಮಿಕರ ಗುರುತಿನ ಚೀಟಿ ನೀಡಲು ಸತಾಯಿಸುತ್ತಿದ್ದ ನಾಗಮಂಗಲ ಕಾರ್ಮಿಕ ಇಲಾಖೆ ಅಧಿಕಾರಿ ಮಹೇಶ್ಗೆ ಶಾಸಕರ ಎದುರೇ ಸಾರ್ವಜನಿಕರು ತರಾಟೆ ತೆಗೆದುಕೊಂಡಿದ್ದಾರೆ. ನಾಗಮಂಗಲ ಪಟ್ಟಣ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕೊರೋನಾ ಟಾಸ್ಕ್ ಫೋರ್ಸ್ ಸಮಿತಿ ಸಭೆಗೆ ಆಗಮಿಸಿದ ಕೆಲವು ಮುಖಂಡರುಗಳು ಕಾರ್ಮಿಕ ಅಧಿಕಾರಿ ಮಹೇಶ್ ಯಾವುದೇ ಕಾರಣ ಇಲ್ಲದೆ ಕೂಲಿ ಕಾರ್ಮಿಕರ ಕಾರ್ಡ್ಗಳನ್ನು ರದ್ದುಗೊಳಿಸುತ್ತಿದ್ದಾರೆ. ಇವರ ಈ ಚಾಳಿ ಹೊಸದಲ್ಲ. ಭಾರಿ ಸಂಖ್ಯೆಯ ಬಡಬಗರು ಸರ್ಕಾರಿ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ನಿಜವಾದ ಫಲಾನುಭವಿ ಕಾರ್ಮಿಕರನ್ನು ಸತಾಯಿಸಿ ನಂತರ ತಮ್ಮ ಬೇಡಿಕೆ ಇಡುತ್ತಿರುವ ಅಧಿಕಾರಿಯ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಸಭೆಯಲ್ಲಿ ಪಟ್ಟು ಹಿಡಿದರು. ಇದೇ ಸಂದರ್ಭದಲ್ಲಿ ಶಾಸಕ ಸುರೇಶ್ ಗೌಡರು ನೀವು ಮಾಡಿರುವ ತಪ್ಪನ್ನ ನೀವೇ ಸರಿಪಡಿಸಿ, ಇಲ್ಲವಾದರೆ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಸರ್ಕಾರ ಘೋಷಿಸಿರುವ ಲಾಕ್ಡೌನ್ನಿಂದ ರಾಜ್ಯದ ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರು ಸಂಕಷ್ಟದಲ್ಲಿರುವ ಬಗ್ಗೆ ಸಿಐಟಿಯು ಸರ್ಕಾರದ ಗಮನ ಸೆಳೆದ ತರುವಾಯ ಪ್ಯಾಕೇಜ್ ಘೋಷಿಸಲಾಗಿದೆ. ಆದರೆ ಈ ಆರ್ಥಿಕ ಪ್ಯಾಕೇಜ್ ಅವೈಜ್ಞಾನಿಕವಾಗಿದ್ದು ಪ್ಯಾಕೇಜ್ ಅನ್ನು 10,000 ರೂಪಾಯಿಗೆ ಹೆಚ್ಚಿಸಬೇಕೆಂದು ಸಿಐಟಿಯು ಒತ್ತಾಯಿಸಿದೆ. ಈ ಬಗ್ಗೆ ಮಳವಳ್ಳಿಯ ಅಂಚೆ ಕಚೇರಿ ಬಳಿ ಕೊರೋನಾ ಮಾರ್ಗಸೂಚಿ ಪ್ರಕಾರ ಮೌನ ಪ್ರತಿಭಟನೆ ಮಾಡಿದ ಬುಗುತಗಹಳ್ಳಿ ಆಲದಹಳ್ಳಿಯ ನರೇಗಾ ಕೆಲಸಗಾರರು ಮತ್ತು ಕಟ್ಟಡ ಕಾರ್ಮಿಕರು 6 ತಿಂಗಳ ಅವಧಿಗೆ ಪಡಿತರ ಧಾನ್ಯ ಮತ್ತು ಮಾಸಿಕ 10,000 ರೂಪಾಯಿ ಹಣ ನೀಡಬೇಕೆಂದು ಸರ್ಕಾರವನ್ನು ಒತ್ತಾಯಿಸಿದರು. ಸಿಐಟಿ ಯೋಜಿತ ಬೋಧ.
ಸಾವಿರ ಪರಿಹಾರ ಘೋಷಣೆ ಆಗಲೇಬೇಕು. ಎಲ್ಲಾ ಸಂಘಟಿತ ಕಾರ್ಮಿಕರಿಗೆ ಕನಿಷ್ಠ ಸಾವಿರ ಪರಿಹಾರ ಘೋಷಣೆ ಮಾಡಲೇಬೇಕು. ಪ್ರತಿಭಟನೆಯಲ್ಲಿ ಸಿಐಟಿಯು ಸಂಚಾಲಕ ತಿಮ್ಮೇಗೌಡ, ರಾಜ್ಯ ಕಾರ್ಯದರ್ಶಿ ರಾಮಕೃಷ್ಣ, ಕಟ್ಟಡ ಕಾರ್ಮಿಕರ ಸಂಘದ ಕುಮಾರ ಮಂಟೆಸ್ವಾಮಿ ಶಿವಮ್ಮ ಇದ್ದರು. ಕೊರೋನಾ ಬಾಧಿಸುತ್ತಿರುವ ಈ ದುರಿತ ಕಾಲದಲ್ಲಿ ಮೈಶುಗರ್ ಕಾರ್ಖಾನೆಯ ಸಾರ್ವಜನಿಕ ಆಸ್ಪತ್ರೆಯನ್ನ ಸದುಪಯೋಗ ಪಡಿಸಿಕೊಳ್ಳಬಹುದಾದ ಅವಕಾಶವಿದ್ದು ಜಿಲ್ಲಾಡಳಿತ ಈ ಕುರಿತು ಯೋಚಿಸಬೇಕು ಎಂದು ರಾಜ್ಯ ರೈತ ಸಂಘದ ಕೆಆರ್ ಸುಧೀರ್ ಕಾಳಜಿ ವ್ಯಕ್ತಪಡಿಸಿದ್ದಾರೆ. ಆಸ್ಪತ್ರೆ ಉಚ್ಚ್ರಾಯ ಸ್ಥಿತಿಯಲ್ಲಿದ್ದ ಸಂದರ್ಭದಲ್ಲಿ ಜಿಲ್ಲಾಸ್ಪತ್ರೆಗೆ ಸಮವಾಗಿ ವ್ಯವಸ್ಥಿತವಾಗಿ ಚಿಕಿತ್ಸೆ ಒದಗಿಸಿತ್ತು. ಈಗ ಪಾಳು ಕೊಂಪೆಯಂತಾಗಿದೆ. ಕೊರೋನಾ ಸಂದರ್ಭದಲ್ಲಿ ಆಸ್ಪತ್ರೆಗಳ ಅವಶ್ಯಕತೆ ಬಹುವಾಗಿ ಕಾಡುತ್ತಿದ್ದು ಇಂತಹ ಅಗತ್ಯ ಸಂದರ್ಭದಲ್ಲಿ ಮೈಶುಗರ್ ಆಸ್ಪತ್ರೆಯನ್ನ ಬಳಸಿಕೊಂಡರೆ ಆಸ್ಪತ್ರೆಯನ್ನು ಪುನರುಜ್ಜೀವನಗೊಳಿಸಿದಂತಾಗುತ್ತದೆ ಎಂಬ ಆಶಯ ವ್ಯಕ್ತಪಡಿಸಿದ್ದಾರೆ. ನಮ್ಮ ಹಾಸ್ಪಿಟಲ್ ಅಂದರೆ ಮೈಶುಗರ್ ಕಾರ್ಖಾನೆಗೆ ಕಾರ್ಖಾನೆಯ ಆಸ್ಪತ್ರೆ ನೋಡಿದೆ. ಅದನ್ನು ನೋಡಿ ನನಗೆ ಅದರ ಪರಿಸ್ಥಿತಿ ನೋಡಿ ನನಗೆ ಭಾರಿ ದುಃಖ ಆಯಿತು. ಯಾಕೆ ಅಂತ ಅಂದರೆ ನಾನು ಚಿಕ್ಕವರಾಗಿದ್ದಾಗ ನಾವು ಇನ್ನೂ ಇದು ಮಾಡ್ತಾಯಿದ್ದ ನಾವು ಕಬ್ಬೆಲ್ಲ ಹೊಡಿತಿದ್ದಾಗ ಬೇಕಾದಷ್ಟು ಜನ ಇವತ್ತು ನಮ್ಮ ಫ್ಯಾಕ್ಟ್ರಿ ಕಾರ್ಮಿಕರು ಆಮೇಲೆ ಕಬ್ಬು ಹೊಡಿತಾಯಿದ್ದರು ಅಂಥವರು ಅಲ್ಲಿನ ಕೃಷಿ ಕಾರ್ಮಿಕರು ಎಲ್ಲ ಬಂದು ಆ ಹಾಸ್ಪಿಟಲಲ್ಲಿ ತೋರಿಸ್ತಿದ್ರು. ಒಂದು ಹೇಳಬೇಕು ಅಂತ ಅಂದರೆ ಮಂಡ್ಯದಲ್ಲಿ ಅರ್ಧ ಜನರಲ್ ಹಾಸ್ಪಿಟ್ಲು ನೋಡ್ಕೊಂಡ್ರೆ ಮಂಡ್ಯ ಹಾಸ್ಪಿಟ್ಲು ನೋಡ್ಕೊಂಡ್ರೆ ಇನ್ನರ್ಧ ಮೈಸೂಗರ್ ಹಾಸ್ಪಿಟ್ಲು ನೋಡ್ಕೊಳ್ತಿತ್ತು. ಇವತ್ತು ಏನಾಗಿದೆ ಅಂದರೆ ಒಂದು ಆಳು ಕೊಂಪೆ ಥರ ನಿಂತದೆ. ಇದನ್ನು ನಮ್ಮ ಜಿಲ್ಲಾಡಳಿತ ಮಂಡ್ಯ ಜಿಲ್ಲಾಡಳಿತ ಯಾಕೆ ಸುಮ್ಮನೆ ಇದ್ದದು? ಬೇರೆ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆಲ್ಲ ದುಡ್ಡು ಕೊಟ್ಟು ಅದನ್ನು ಅವ್ರ ಹತ್ರ ಈ ಕೋವಿಡ್ ಪೇಷಂಟ್ಗಳನ್ನ ಸೇರಿಸೋ ಬದಲು ಇಲ್ಲೇ ಒಂದು ನೂರು ಪೇಷಂಟ್ ಹತ್ರ ಸೇರಿಸ್ಕೋಬೋದಲ್ಲ. ಇದಕ್ಕೆ ನಮ್ಮ ಜಿಲ್ಲಾಡಳಿತ ಯಾತ ಗಮನ ಕೊಟ್ಟಿಲ್ಲ ಅಂತ ಅನ್ನೋದು ಇವತ್ತು ನನಗೆ ಒಂದು ಪ್ರಶ್ನೆಯಾಗುಳಿತು. ಸೋಂಕಿತರು ಆತಂಕಪಟ್ಟು ಭಯ ಬಿದ್ದು ಸಮಸ್ಯೆಗಳನ್ನು ಉಲ್ಬಣ ಮಾಡಿಕೊಳ್ಳುತ್ತಿದ್ದಾರೆ. ಧೃತಿಗೆಡದೆ ನಿಯಮಾನುಸಾರ ಚಿಕಿತ್ಸೆ ಪಡೆದುಕೊಳ್ಳಿ, ಏನೂ ಆಗುವುದಿಲ್ಲ ಎಂದು ಮಳವಳ್ಳಿ ಸರ್ಕಾರಿ ಆಸ್ಪತ್ರೆಯ ಕೀಲು ಮತ್ತು ಮೂಳೆ ತಜ್ಞರಾದ ಡಾ ಸುನಿಲ್ ಹೇಳಿದರು. ಮಳವಳ್ಳಿ ತಾಲೂಕಿನ ನೆಲಮಾಕನಹಳ್ಳಿ ಗ್ರಾಮದಲ್ಲಿ ಯುವಜನರು ಹಮ್ಮಿಕೊಂಡಿದ್ದ ಎರಡನೇ ಹಂತದ ಜಾಗೃತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಪ್ರತಿಯೊಬ್ಬರು ಮನೆಯಲ್ಲಿದ್ದರೂ ಮಾಸ್ಕ್ ಅನ್ನ ಬಳಸಿ, ಮತ್ತೆ ಕಾಟನ್ ಮಾಸ್ಕ್ ಅನ್ನ ಪ್ರತಿದಿನ ಬಿಸಿ ನೀರಲ್ಲಿ ತೊಳೆದು ಬಳಸಬೇಕು. ಹಾಗಾಗಿ ಕೈಯನ್ನ 20 ಸೆಕೆಂಡುಗಳ ಕಾಲ ಚೆನ್ನಾಗಿ ಸೋಪಿನಿಂದ ತೊಳೆಯಿರಿ. ಧೂಮಪಾನ ಮದ್ಯಪಾನಗಳಿಂದ ಶ್ವಾಸಕೋಶದ ಸಮಸ್ಯೆ ಉಂಟಾಗುತ್ತದೆ, ಆಗ ಕೊರೋನಾ ರೋಗಿಗಳಿಗೆ ಆಕ್ಸಿಜನ್ ಸಮಸ್ಯೆ ಬರುತ್ತದೆ. ಆದ್ದರಿಂದ ಇವುಗಳಿಂದ ದೂರ ಇರಬೇಕೆಂದರು. ಗುಂಪಾಗಿ ಕೂರುವುದು ಬೇಡ. ಹೋಟೆಲ್, ಅಂಗಡಿ, ಮನೆಗಳ ಜಗಲಿಗಳ ಮೇಲೆ ಅನಗತ್ಯವಾಗಿ ಕೂರಬೇಡಿ. ಮದುವೆ, ಸಾವು ದಿವಸಗಳಲ್ಲಿ ಅನಗತ್ಯವಾಗಿ ಗುಂಪು ಸೇರಿ ಹಲವಾರು ಮಂದಿಗೆ ಕೊರೋನಾ ಬಂದು ಇಡೀ ಗ್ರಾಮವೇ ಸೀಲ್ ಡೌನ್ ಆಗಿ ಕೆಲವು ಸಾವುಗಳು ವರದಿಯಾಗಿವೆ ಎಂದು ಎಚ್ಚರಿಸಿದರು. ಅವ್ರಿಗೇನೋ ಉಸಿರಾಟದ ಸಮಸ್ಯೆ ಆಗಿ ಅದರಿಂದ ಏನು ಹರಡುವಂಥ ಪ್ರಕರಣಗಳಿರ್ತವಲ್ಲ ಅದು ಸ್ವಲ್ಪ ಮಟ್ಟಿಗೆ ತೀವ್ರತೆಯನ್ನು ಜಾಸ್ತಿ ಇರುತ್ತೆ. ಅದನ್ನು ಸೊ ನಾರ್ಮಲಾಗಿ ಏನೂ ಇಲ್ಲ, ಸಣ್ಣ ಪುಟ್ಟ ತೊಂದರೆಗಳಿದ್ದು ಅವರಿಂದ ಬೇರೆಯವ್ರಿಗೆ ಹರಡೋ ಸಮಸ್ಯೆಗಳು ಅವರಿಂದ ಬೇರೆಯವ್ರಿಗೆ ಕರೋನಾ ಬರೋ ಚಾನ್ಸಸ್ಸು ತುಂಬ ಕಮ್ಮಿ ಇರುತ್ತೆ. ಅದನ್ನು ಸೊ ಈಗಾಗಲೇ ಈಗ ಕಮ್ಯುನಿಟಿ ಸ್ಪ್ರೆಡ್ ಆಗಿರೋದ್ರಿಂದ ಇದನ್ನು ನಾವು ಇಲ್ಲೇ ಕಂಟೈನ್ ಮಾಡಬೇಕಾಗ್ತದೆ. ಕಂಟೈನ್ಮೆಂಟ್ ಅಂತ ಹೇಳಿದ್ರೆ ಹರಡುವಿಕೆಯನ್ನು ತಡೆಗಟ್ಟುವಂಥದ್ದು. ಹರಡುವಿಕೆಯನ್ನು ತಡೆಗಟ್ಟುವಂಥದ್ದು ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅದನ್ನು ನಮ್ಮ ಒಳಿತು ನಾವು ಕಾಪಾಡಿಕೊಂಡ್ರೆ ನಮ್ಮ ಜಾಗೃತಿಯಿಂದ ನಾವು ಬೇರೆಯವರಿಗೆ ನಾವು ಇದನ್ನು ಹರಡೋದನ್ನು ತಪ್ಪಿಸ್ಬೋದು. ಇದನ್ನು ಕರ್ನಾಟಕ ಪ್ರಾಂತ ರೈತ ಸಂಘದ ಅಧ್ಯಕ್ಷರಾದ ಎನ್ಎಲ್ ಭರತ್ರಾಜ್, ದೈಹಿಕ ಶಿಕ್ಷಕರಾದ ಕೃಷ್ಣ, ಉಪನ್ಯಾಸಕರಾದ ಎನ್ಎಲ್ ಮಂಜು, ವಿವೇಕಾನಂದ, ರಘುನಾಥ್, ಮಹಾದೇವಮ್ಮ, ಗೀತಾ, ರಾಮದಾಸ್, ರಾಜೇಗೌಡ, ಸಿದ್ದಾರ್ಥ, ಬೈರೇಗೌಡ, ಸಿದ್ದಯ್ಯ ಮುಂತಾದವರು ಭಾಗವಹಿಸಿದ್ದರು. ಸಿಐಟಿಯು, ಕೆಪಿಆರ್ಎಸ್, ಎಐಎಡಬ್ಲ್ಯೂ ಸಂಘಟನೆಗಳ ಕಾರ್ಯಕರ್ತರು ಹಳೆ ಬೂದನೂರಿನಲ್ಲಿ ಇಂದು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಕೆಲಸ ಮಾಡುವ ಸ್ಥಳದಿಂದಲೇ ವಿನೂತನವಾಗಿ ಪ್ರತಿಭಟನೆ ಮಾಡಿ ಸರ್ಕಾರದ ಗಮನ ಸೆಳೆದರು. ನಾವು ಅಂಗನವಾಡಿ ಕಾರ್ಯಕರ್ತೆಯರಾಗಿ ಎಲ್ಲಾ ರೀತಿ ಎಲ್ಲಾ ಗ್ರಾಮದಲ್ಲೂ ಸೇವೆ ಸಲ್ಲಿಸ್ತಾ ಇದ್ದೇವೆ. ಹಾಗೆಯೇ ನಮಗೆ ಯಾವುದೇ ರೀತಿ ಸುರಕ್ಷಾ ಕಿಟ್ಗಳನ್ನ ಕೊಟ್ಟಿಲ್ಲ, ಮತ್ತೆ ಜೀವ ವಿಮೆಯನ್ನು ಕೂಡ ಸರ್ಕಾರ ಒದಗಿಸಿಕೊಟ್ಟಿಲ್ಲ, ಮತ್ತೆ ಯಾವುದೇ ರೀತಿ ನಮಗೆ ಒಂದು ನೀವು ಕೊರೋನಾ ವಾರಿಯರ್ಸ್ ಅಂತ ಹೇಳಿ ಒಂದು ಯಾವುದೇ ರೀತಿ ಐಡೆಂಟಿ ಗುರುತಿನ ಚೀಟಿನೂ ಕೂಡ ಕೊಟ್ಟಿರುವುದಿಲ್ಲ. ಹಾಗೆಯೇ ನಾವು ಕೆಲಸ ಮಾಡುವ ಸ್ಥಳಗಳಲ್ಲಿ ಯಾವುದೇ ರೀತಿ ಭದ್ರತೆಯೂ ಕೂಡ ಸಿಗ್ತಾ ಇಲ್ಲ. ಹಾಗೆಯೇ ಯಾವುದೇ ರೀತಿ ರಕ್ಷಣೆಗಳು ಸರಿಯಾಗಿ ಸಿಗದಿರೋ ನಮಗೆ ಒಂದೊಂದು ಕಡೆ ಸಿಗ್ತಾ ಇಲ್ಲ. ಆದ ಕಾರಣ ಅಂಗನವಾಡಿ ಕಾರ್ಯಕರ್ತೆಯರು, ಬಿಸಿ ಊಟ, ಆಶಾ ಕಾರ್ಯಕರ್ತರು, ಪ್ರತಿಯೊಬ್ಬ ಮುಖ್ಯವಾಗಿ ಅಂಗನವಾಡಿ ಕಾರ್ಯಕರ್ತೆಯರಿಗೂ ಕೊರೋನಾ ವಾರಿಯರ್ಸ್ ಅಂತೇಳಿ ಗುರುತಿನ ಚೀಟಿ ಕೊಡೋದ್ರ ಜೊತೆಗೆ
ಅವರಿಗೆ ಆರೋಗ್ಯ ವಿಮೆ ಮತ್ತು ಸುರಕ್ಷಾ ಕಿಟ್ಗಳನ್ನು ಕೂಡ ಕೊಡಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಲಸಿಕೆ ನೀಡಿ ಜೀವ ಉಳಿಸಿ, ಪರಿಹಾರ ನೀಡಿ ಜೀವನ ರಕ್ಷಿಸಿ, ಉದ್ಯೋಗ ವೇತನ ಸಂರಕ್ಷಿಸಿ ಎಂಬ ಘೋಷವಾಕ್ಯಗಳ ಭಿತ್ತಿಪತ್ರ ಹಿಡಿದು ಪ್ರತಿಭಟಿಸಿದ ಸಂಘಟನೆಗಳ ಕಾರ್ಯಕರ್ತರು ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರಿಗೆ 10 ಕೆಜಿ ಅಕ್ಕಿ 10,000 ರೂಪಾಯಿ ಪರಿಹಾರ ನೀಡಬೇಕು, ರೈತರ ಬೆಳೆಗೆ ವೈಜ್ಞಾನಿಕ ಬೆಲೆ ನೀಡಬೇಕು ಮತ್ತು ಅಪಾಯಕಾರಿ ಕೃಷಿ ತಿದ್ದುಪಡಿ ಕಾಯ್ದೆಗಳನ್ನು ವಾಪಸ್ ಪಡೆಯಬೇಕು ಮತ್ತು ಉದ್ಯೋಗ ಖಾತ್ರಿ ಯೋಜನೆಯಡಿ ವರ್ಷಕ್ಕೆ 200 ದಿನ ಕೆಲಸ ಕೊಟ್ಟು 700 ರೂಪಾಯಿ ಕೂಲಿ ನೀಡಬೇಕು ಎಂದು ಆಗ್ರಹಿಸಿದರು. ಇದೆಲ್ಲ ಕೊಡಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಈಗ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡಿವಿ ಕೂಲಿ ಕೆಲಸ ಮಾಡೋರಿಗೆ. ಈಗ ಮತ್ತೆ ಕೋವಿಡ್ ಜಾಸ್ತಿ ಆಗಿದೆ, ಎರಡನೇ ಇಂಜೆಕ್ಷನ್ಗೆ ಹೋದ್ರೆ ನಿಮ್ಗೆ 3 ತಿಂಗಳಿಗೆ ಬರೋಗ್ರಿ 4 ತಿಂಗಳಿಗೆ ಬರೋಗ್ರಿ ಅಂತಾರೆ, ಈಗ ಹೋದ್ರೆ ಇನ್ನು ಆಮೇಲೆ ಬರೋಗ್ರಿ ಅಂತ ಹೇಳ್ತಾರೆ. ನಮ್ಗೆ ಸೌಲಭ್ಯ ಸರಿ ಇಲ್ಲ, ಸೌಲಭ್ಯ ಎಲ್ಲನೂ ಕೂಡಲೇ ಸೌಲಭ್ಯ ಮಾಡಿ ನಮಗೆ ಕಳಿಸ್ಬೇಕು, ಇಲ್ಲಾಂದ್ರೆ ಹೋರಾಟ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ ನಾವು. ಇವತ್ತು ಕೋವಿಡ್ ವಾರಿಯರ್ ಆಗಿ ಕೆಲಸ ಮಾಡ್ತಾ ಇರುವಂಥ ಅಂಗನವಾಡಿ, ಆಶಾ, ಹಾಗೆ ಪಂಚಾಯತ್ ನೌಕರರು, ಬಿಸಿಯೂಟ, ಕೆಲವು ಹಾಸ್ಟೆಲ್ಗಳಲ್ಲಿ ಬಿಸಿಯೂಟ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ಯಾರಿಗೂ ಕೋವಿಡ್ ವಾರಿಯರ್ ಅಂತೇಳಿ ಪರಿಗಣಿಸ್ತಾ ಇಲ್ಲ. ಅವರಿಗೆ ವಿಮೆ ಏನು ಮೊದಲು 30,000 ಇತ್ತು ಸತ್ತೋದ್ರೆ ಪರಿಹಾರ, ಅದನ್ನು ತೆಗೆದಾಕಿದ್ದಾರೆ ಮೋದಿಯವರು. ಅದನ್ನು ತಕ್ಷಣ ಕೊಡಬೇಕು. ಅವ್ರು ಕೆಲಸ ಮಾಡಬೇಕು ಅಂದರೆ ಅವರಿಗೆ ಸುರಕ್ಷಾ ಕಿಟ್ಗಳು ಕೊಡಬೇಕು. ಇವತ್ತು ಜನಕ್ಕೆ ಕೋವಿಡ್ ಪಾಸಿಟಿವ್ ಬಂದವರು ಮನೆಗೆ ಹೋಗಿ ಅವ್ರು ಸಮೀಕ್ಷೆ ಮಾಡಿ ಅವ್ರನ್ನ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಬೇಕು. ಅದು ಮಂಡ್ಯ ಜಿಲ್ಲೆಯಲ್ಲಿ ಶುಕ್ರವಾರ 297 ಮಂದಿಗೆ ಕೊರೋನಾ ಸೋಂಕು ಪ್ರಕರಣ ದೃಢಪಟ್ಟಿದ್ದು 965 ಮಂದಿ ಗುಣಮುಖರಾಗಿ ಮನೆಗೆ ತೆರಳಿದ್ದಾರೆ. ದುರದೃಷ್ಟವಶಾತ್ 6 ಮಂದಿ ಪುರುಷರು ಹಾಗೂ 3 ಮಹಿಳೆ ಸೇರಿದಂತೆ 9 ಮಂದಿ ಸಾವನ್ನಪ್ಪಿರುವುದಾಗಿ ಜಿಲ್ಲಾ ಆರೋಗ್ಯ ಇಲಾಖೆ ಪ್ರಕಟಣೆಯಲ್ಲಿ ತಿಳಿಸಿದೆ. ಕೊರೋನಾ ಸೋಂಕಿತರ ಸಂಖ್ಯೆ ಕಡಿಮೆಯಾಗಿರುವ ಕಾರಣದ ಬಗ್ಗೆ ಚರ್ಚೆಗಳು ಆರಂಭವಾಗಿವೆ. ಪ್ರಮುಖವಾಗಿ ಕಳೆದ 2 ದಿನಗಳಿಂದ ಪರೀಕ್ಷೆ ಕಡಿಮೆಗೊಳಿಸಿರುವುದು ಎಂಬ ಮಾತುಗಳು ಕೇಳಿಬರುತ್ತಿದೆ. ಆದರೆ ಶುಕ್ರವಾರ 541 ರ್ಯಾಪಿಡ್ ಪರೀಕ್ಷೆ, 3,059 ಆರ್ಟಿಪಿಸಿಆರ್ ಸೇರಿದಂತೆ 3,600 ಪರೀಕ್ಷೆ ನಡೆಸಿರುವುದಾಗಿ ಕೊರೋನಾ ಪ್ರಯೋಗಶಾಲೆಯ ಮೂಲಗಳು ತಿಳಿಸಿವೆ. ಮಂಡ್ಯ ತಾಲೂಕಿನಲ್ಲಿ 79, ಮದ್ದೂರು 31, ಮಳವಳ್ಳಿ 14, ಪಾಂಡವಪುರ 15, ಶ್ರೀರಂಗಪಟ್ಟಣ 14, ಕೆಆರ್ಪೇಟೆ 73, ನಾಗಮಂಗಲ 63 ಹಾಗೂ ಹೊರ ಜಿಲ್ಲೆಯ 8 ಪ್ರಕರಣಗಳು ದಾಖಲಾಗಿವೆ. ಜಿಲ್ಲೆಯ ಒಟ್ಟು ಸಕ್ರಿಯ ಪ್ರಕರಣಗಳು 6,281 ಆಗಿದೆ. ಸೋಂಕಿತರಲ್ಲಿ 680 ಮಂದಿ ಸರ್ಕಾರಿ ಆಸ್ಪತ್ರೆ, 157 ಮಂದಿ ಖಾಸಗಿ ಆಸ್ಪತ್ರೆ ಹಾಗೂ ಕೋವಿಡ್ ಕೇರ್ ಸೆಂಟರ್ನಲ್ಲಿ 1,025 ಮಂದಿ ಮತ್ತು 4,419 ಮಂದಿ ಮನೆಯಲ್ಲೇ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಮೂಲಕ ಒಟ್ಟು ಪ್ರಕರಣಗಳ ಸಂಖ್ಯೆ 54,046 ಹಾಗೂ ಗುಣಮುಖರಾದವರ ಸಂಖ್ಯೆ 47,372 ಏರಿಕೆಯಾಗಿದೆ. ಕೊರೋನಾ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲಾ ಕಾರಾಗೃಹದ 21 ಮಂದಿ ನ್ಯಾಯಾಂಗ ಬಂಧಿತ ಜೈಲು ಹಕ್ಕಿಗಳಿಗೆ 45 ದಿನಗಳ ಮಧ್ಯಂತರ ಜಾಮೀನು ದೊರಕಿದೆ. ಅದರಲ್ಲಿ 17 ಮಂದಿ ಬಿಡುಗಡೆಯಾಗಿದ್ದು 4 ನ್ಯಾಯಾಂಗ ನಿಯಮಾವಳಿ ಪೂರೈಸಿ ಬಿಡುಗಡೆಯಾಗಬೇಕಿದೆ ಎಂದು ಕಾರಾಗೃಹ ಅಧೀಕ್ಷಕ ಕೆವಿ ಜಯರಾಮ್ ನಮ್ಮ ಕಾವೇರಿ ವಾಹಿನಿಗೆ ತಿಳಿಸಿದರು. ಕೊರೋನಾ ಸೋಂಕು ನಿಮಿತ್ತ ಕೊಲೆ, ದರೋಡೆ ಸೇರಿದಂತೆ 7 ವರ್ಷ ಮೇಲ್ಪಟ್ಟ ಶಿಕ್ಷೆಯಾಗುವ ಬಂಧಿತರನ್ನು ಹೊರತುಪಡಿಸಿ 7 ವರ್ಷ ಒಳಗಿನ ಕಾರಾಗೃಹ ಶಿಕ್ಷೆಯಾಗುವ ನ್ಯಾಯಾಂಗ ಬಂಧಿತರಿಗೆ ಮಧ್ಯಂತರ ಜಾಮೀನು ನೀಡಲು ಸುಪ್ರೀಂಕೋರ್ಟ್ ಹಾಗೂ ಹೈಕೋರ್ಟ್ ನಿರ್ದೇಶನ ನೀಡಿದೆ. ಆ ಮೇರೆಗೆ ಬಂಧಿತರು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೆ ಅರ್ಜಿ ಸಲ್ಲಿಸಬೇಕು. ಪ್ರಾಧಿಕಾರದ ಸಮಿತಿ ಅರ್ಜಿ ಪರಿಶೀಲಿಸಿ ಜಾಮೀನು ಮಂಜೂರು ಮಾಡುತ್ತದೆ. ಸದ್ಯ ಮಂಡ್ಯ ಕಾರಾಗೃಹದಲ್ಲಿ 5 ಮಂದಿ ಅಪರಾಧಿಗಳು, 248 ಮಂದಿ ಪುರುಷರು, 15 ಮಂದಿ ಮಹಿಳೆಯರು ಸೇರಿದಂತೆ 263 ಜೈಲು ಹಕ್ಕಿಗಳಿದ್ದಾರೆ. ಇನ್ನು ಮಂಡ್ಯ ಕಾರಾಗೃಹದಲ್ಲಿನ ಬಂಧಿತರಿಗೆ ಕೊರೋನಾ ಸೋಂಕು ಹರಡದಂತೆ ಅಗತ್ಯ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲಾಗಿದೆ. ಬಂಧಿತರ ಸಂದರ್ಶನಕ್ಕೆ ನಿರ್ಬಂಧ ಹೇರಲಾಗಿದೆ. ಕಾರಾಗೃಹ ಆವರಣವನ್ನ ನಿತ್ಯ ದ್ರಾವಣ ಸಿಂಪಡಿಸಿ ಶುಚಿಗೊಳಿಸಲಾಗುತ್ತಿದೆ. ಕುಡಿಯಲು ಬಿಸಿ ನೀರು, ಬಿಸಿಯೂಟ ನೀಡಲಾಗುತ್ತಿದೆ. ಜ್ವರ ಬಂದರೆ ಕಾರಾಗೃಹದ ಐಸೋಲೇಷನ್ ಸೆಲ್ನಲ್ಲಿ ಚಿಕಿತ್ಸೆ ನೀಡಲಾಗುವುದು. ಮಿಮ್ಸ್ ವೈದ್ಯರು ನಿಯಮಿತವಾಗಿ ಭೇಟಿ ನೀಡಿ ಪರೀಕ್ಷೆ ನಡೆಸಲಿದ್ದು ಮಾನಸಿಕ ತಜ್ಞರಿಂದಲೂ ಆಪ್ತ ಸಮಾಲೋಚನೆ ನಡೆಯುತ್ತಿದೆ. ಕೋವಿಡ್ ಲಾಕ್ಡೌನ್ನಿಂದಾಗಿ ಅನ್ನ ನೀರಿಗಾಗಿ ಪರದಾಡುತ್ತಿದ್ದ ಭಿಕ್ಷುಕರು, ನಿರ್ಗತಿಕರುಗಳಿಗೆ ಕ್ಷೌರ, ಬಿಸಿ ನೀರು ಸ್ನಾನ ಮಾಡಿಸಿ ಹೊಸ ಬಟ್ಟೆ ತೊಡಿಸಿದ ಮಾನವೀಯ ಘನತೆಯ ಕಾರ್ಯವನ್ನು
ನಾಗಮಂಗಲ ಪಿಎಫ್ಐ ಮತ್ತು ಎಸ್ಡಿಪಿಐ ಸಂಘಟನೆಗಳ ಕಾರ್ಯಕರ್ತರು ಮಾಡಿರುವುದಕ್ಕೆ ಸಾರ್ವಜನಿಕ ಪ್ರಶಂಸೆ ವ್ಯಕ್ತವಾಗಿದೆ. ನಾಗಮಂಗಲ ಪಟ್ಟಣದ ಬೀದಿ ಬೀದಿಗಳಲ್ಲಿ ಅಲಿಯುತ್ತಿದ್ದ 10ಕ್ಕೂ ಹೆಚ್ಚಿನ ಭಿಕ್ಷುಕರನ್ನ ತಡಕಾಡಿ ಎಳೆದು ತಂದ ಸಂಘಟನೆಗಳ ಕಾರ್ಯಕರ್ತರು ಮಿನಿ ವಿಧಾನಸೌಧದ ಆವರಣದಲ್ಲಿ ಬಿಸಿ ನೀರು ಕಾಯಿಸಿ ಮೈ ತೊಳೆದಿದ್ದಾರೆ. ಬಹಳ ದಿನಗಳಿಂದ ಆಹಾರ ಇಲ್ಲದೆ ಬಳಲಿದ್ದ ನಿರ್ಗತಿಕರುಗಳಿಗೆ ಹೊಸ ಬಟ್ಟೆ ತೊಡಿಸಿ ಸಂತೈಸಿ ತಾಲೂಕು ಆಡಳಿತದ ವಶಕ್ಕೆ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಈ ವೇಳೆ ಮಾತನಾಡಿದ ತಹಸೀಲ್ದಾರ್ ಕುಂಜಿ ಅಹಮದ್, ಪಟ್ಟಣದಲ್ಲಿ ಎಲ್ಲ ಅಂಗಡಿ ಮುಂಗಟ್ಟುಗಳು ಮುಚ್ಚಿದ್ದು ಭಿಕ್ಷುಕರು ನಿರ್ಗತಿಕರು ಪರದಾಡುತ್ತಿದ್ದರು. ಅವರನ್ನು ಗುರುತಿಸಿ ಸ್ವಚ್ಛಗೊಳಿಸಿ ಆಹಾರ ನೀಡಿದ ಸಂಘಟನೆಗಳ ಕಾರ್ಯಕ್ಕೆ ತಾಲೂಕು ಆಡಳಿತದ ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ. ಇನ್ನು ಮುಂದೆ ಸಮಾಜ ಕಲ್ಯಾಣ ಇಲಾಖೆಯಿಂದ ನಿರ್ಗತಿಕರಿಗೆ ವಸತಿ ಸೌಲಭ್ಯ ಕಲ್ಪಿಸಲಾಗುವುದು ಎಂದು ಹೇಳಿದ್ದಾರೆ. ಅವರಿಗೂ ಯಾವುದೇ ತೊಂದರೆ ಇರಬಾರ್ದು, ಅವ್ರಿಗೂ ಒಂದು ಊಟದ ವ್ಯವಸ್ಥೆ ಸಿಗಬೇಕು. ಇಡೀ ರಾಜ್ಯ ಸರ್ಕಾರ ರಾಷ್ಟ್ರೀಯ ಏನೋ ಎಲ್ಲ ಎಲ್ಲ ರಾಷ್ಟ್ರೀಯನೂ ಅದೇ ಕೂಡ, ಹಾಗಾಗಿ ಅವ್ರಿಗೆ ಒಳ್ಳೆ ಬದುಕು ಕಟ್ಟಿಕೊಡ್ಬೇಕು ಅಂತ ನಾವು ನಿರ್ಧಾರ ಮಾಡಿದ್ದೀವಿ. ಅದೇ ರೀತಿ ಅವರಿಗೆ ಬೆಳಿಗ್ಗೆನೇ ಅವರಿಗೆ ಸ್ನಾನ ಮಾಡಿಸಿ, ಅವ್ರಿಗೆ ಏರ್ಕಟ್ಟೆ ಎಲ್ಲ ಮಾಡಿಸಿ, ಅದೇ ರೀತಿ ನಾವು ಅವ್ರಿಗೆ ಹೊಸ ಬಟ್ಟೆಗಳನ್ನ ಕೊಡಿಸಿ ಅವ್ರನ್ನ ಯೂಸ್ ಮಾಡಿದ್ದೀವಿ. ಅವ್ರನ್ನ ತಗೊಂಡು ನಾಶ ಮಾಡ್ತೀವಿ. ಇದರ ಸಮಾಜ ಕಲ್ಯಾಣ ಇಲಾಖೆ ತಾಲೂಕಾಡಳಿತದ ಎಲ್ಲ ಸಹಕಾರನ ಎಲ್ರಿಗೂ ಧನ್ಯವಾದಗಳು. ತಾಲೂಕು ಸಾತನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಠದ ವತಿಯಿಂದ ಉಚಿತವಾಗಿ ಹಂಚುತ್ತಿರುವ ಕೋವಿಡ್ ಮೆಡಿಕಲ್ ಕಿಟ್ಗಳನ್ನ ಕೋವಿಡ್ ಶಂಕಿತರಿಗೆ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮೈಶುಗರ್ ಕಬ್ಬು ಬೆಳೆಗಾರರ ಒಕ್ಕೂಟದ ಅಧ್ಯಕ್ಷರಾದ ಸಾತನೂರು ವೇಣುಗೋಪಾಲ್ ಮತ್ತು ಪಂಚಾಯಿತಿ ಅಧ್ಯಕ್ಷರು, ಪಿಡಿಒ ಹಾಗೂ ಸದಸ್ಯರುಗಳಾದ ಮಹೇಶ್, ಮಲ್ಲೇಶ್, ಮನು, ಗಿರಿ, ಗ್ರಾಮದ ಮುಖಂಡರುಗಳಾದ ಸತೀಶ್, ಲೋಹಿತ್, ನಾಗರಾಜು, ರವಿ, ಯೋಗಿ, ಸಂದೇಶ್ ಹಾಗೂ ಇತರರು ಉಪಸ್ಥಿತರಿದ್ದರು. ಕಿಟ್ಗಳನ್ನ, ಮೆಡಿಕಲ್ ಕಿಟ್ಗಳನ್ನ ವಿತರಣೆ ಮಾಡಲಾಗಿತ್ತು. ಅದನ್ನು ನಮ್ಮ ಕೈಯಲ್ಲಿ ಕೊಡಲಾಗಿ ನಾವು ನಮ್ಮ ವ್ಯಾಪ್ತಿನಲ್ಲಿ ಸಂಬಂಧಪಟ್ಟಂಥ ಕೋವಿಡ್ ಶಂಕಿತರು ಏನಿದ್ದಾರೆ, ವಂಗನಹಳ್ಳಿ, ಕೊಮ್ಮೇರಳ್ಳಿ ಮತ್ತು ಸಾತ್ನೂರು ಗ್ರಾಮದಲ್ಲಿ ಇರುವಂಥ ಕೋವಿಡ್ ಶಂಕಿತರಿಗೆ ಮನಮನೆಗೆ ತೆರಳಿ ನಾವು ಈ ಸಂದರ್ಭದಲ್ಲಿ ಅದನ್ನ ವಿತರಿಸಲಾಗಿದೆ. ಇದು ಈ ಸಂದರ್ಭದಲ್ಲಿ ನಾನಾ ರೀತಿಯಲ್ಲಿ ಜನಗಳು ಕೊಡುಗೆಗಳನ್ನ ಕೊಡ್ತಾ ಇರ್ಬೋದು. ಆದರೆ ಶ್ರೀಮಠದ ಕಡೆಯಿಂದ ಕೊಟ್ಟಿರುವಂಥ ಕೊಡುಗೆ ಅದು ತುಂಬ ಅಮೂಲ್ಯವಾದದ್ದು. ಇವಾಗ ಇದು ಯಾವ ರೀತಿಯಾಗಿದೆ ಅಂದರೆ, ನಮ್ಮ ಮತ್ತು ಮಠದ ಬಾಂಧವ್ಯನ ವೃದ್ಧಿ ಮಾಡುವಂಥ ಕೆಲಸ ಇದರಿಂದ ಆಗಿದೆ.